ಎಜೆ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಅನ್ನಿಗೇರಿಯ ಆದಿ ಕವಿ ಪಂಪ ನಾಡಿನ ತಾಲೂಕು ಮಟ್ಟದ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಇದೇ ದಿನಾಂಕ 30 ರಂದು ಚಲವಡಿ ಗ್ರಾಮದ ವರಸಿದ್ಧಿ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷ ರವಿರಾಜ್ ವೇರ್ನೇಕರ್ ತಿಳಿಸಿದ್ದಾರೆ. ಅವರು ಅತನಿ ತಾಲೂಕು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುತ್ತಾ ಇನ್ನು ಮತ್ತೆ ಮುಂದುವರೆದು ಮಾತನಾಡುತ್ತಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಶೈಲ ಉದ್ಧಾರ್ ಅವರು ಹಾಗೂ ಕಾರ್ಯಕ್ರಮದ ಉದ್ಘಾಟಕರಾಗಿ ಸಕ್ಕರೆ ಮತ್ತು ಜವಳಿ ಖಾತೆಯ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಮಾಜಿ ಶಾಸಕರು ಇನ್ನಿತರರು ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳುವರು ಎಂದು ಹೇಳಿದ್ದಾರೆ. ಆದ್ದರಿಂದ ಸಮ್ಮೇಳನ ಯಶಸ್ವಿಗೊಳಿಸುವಂತೆ ಸಾಹಿತ್ಯ ಅಭಿಮಾನಿಗಳಿಗೆ ಮನವಿಯನ್ನು ಮಾಡಿಕೊಂಡಿದ್ದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಪ್ರಕಾಶ್ ಅಂಗಡಿ ಮಾತನಾಡಿ ಮೊದಲನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅನ್ನಿಗೇರಿಯಲ್ಲಿ ಜರುಗಿದ್ದು ಅದೇ ರೀತಿಯಾಗಿ ಎರಡನೇ ಸಾಹಿತ್ಯ ಸಮ್ಮೇಳನವು ನಾವು ನೀವೆಲ್ಲ ಸೇರಿ ಯಶಸ್ವಿಗೊಳಿಸೋಣ ಎಂದು ಕರೆಯನ್ನ ನೀಡಿದ್ದಾರೆ. ಸಾಹಿತ್ಯ ಸಮ್ಮೇಳನದ ಕುರಿತು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂತ ನಮ್ಮ ಅನ್ನಿಗೇರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಸಹೋದರ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಂಗಡಿ ಸರ್ ಅವರೇ, ಸಾಲಿಮಠ್ ಮೇಡಮ್ ಅವರು, ಹಿರಿಯರಾಗಿರ್ತಕ್ಕಂಥ ಅನ್ನಿಗೇರಿ ಮೇಡಮ್ ಅವರು, ಈ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಏನೇನು ಕಾರ್ಯಚಟುವಟಿಕೆಗಳನ್ನು ಮಾಡಿರ್ತಕ್ಕಂಥ ವಿಚಾರವಾಗಿ ಹಲವಾರು ವಿಷಯಗಳನ್ನು ಎಲ್ಲ ಹೇಳಿದ್ದಾರೆ. ಈಗಾಗಲೇ ಈ ಒಂದು ಎರಡು ವರ್ಷದಿಂದನೇ ಈ ಸಾಹಿತ್ಯ ಸಮ್ಮೇಳನ ಅನ್ನಿಗೇರಿ ನಾವು ಚಲುವಳಿಯಲ್ಲಿ ಜರಬೇಕಾಗಿತ್ತು, ಕಾರಣಾಂತರದಿಂದ ಜರಬೇಕು. ಆದರೆ ಈ ಸಂದರ್ಭದಲ್ಲಿ 30ನೇ ತಾರೀಕಿನ ದಿವಸ ಈ ಚಲುವಳಿ ಗ್ರಾಮದಲ್ಲಿ ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇದೆ, ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ತಾವೆಲ್ಲ ಮಾಧ್ಯಮದವರಿಗೆ ಸ್ವಲ್ಪ ನಿಮ್ಮಲ್ಲಿ ಒಂದು ವಿನಂತಿಸಿಕೊಳ್ಳೋದ್ರಿಂದ ಸಾಹಿತ್ಯ ಪರಿಸ್ಥಿತಿಯಲ್ಲಿ ಕಳೆದ 1ನೇ ಸಾಹಿತ್ಯ ಸಮ್ಮೇಳನವನ್ನು ಇಡೀ ಜಿಲ್ಲೆಯಲ್ಲಿ ಮಾದರಿಯಾದಂಥ ಒಂದು ಸಾಹಿತ್ಯ ಸಮ್ಮೇಳನ ಜರುಗಲಿಕ್ಕೆ ತಾವೆಲ್ಲ ಮಾಧ್ಯಮದವರು ಅತ್ಯಂತ ವಿಶ್ವಾಸಪೂರ್ಣಕವಾಗಿ ಸಾಹಿತ್ಯದ ಚಟುವಟಿಕೆಗಳನ್ನು ಜನಮಾನಸದಲ್ಲಿ ಪ್ರತಿಯೊಂದು ಜನರಿಗೆ ಮುಟ್ಟುವ ನಿಟ್ಟಿನಲ್ಲಿ ತಾವೆಲ್ಲ ಪ್ರಚಾರವನ್ನು ಕೊಟ್ಟಿದ್ದೇವೆ. ಆದರೆ ಈ ಸಾಹಿತ್ಯ ಸಮ್ಮೇಳನ ಜರುಗುವಂತ ಸಂದರ್ಭದಲ್ಲಿ ಆರ್ಥಿಕವಾಗಿ ಕೆಲವೊಂದು ಹಣಕಾಸಿನ ಕೊರತೆ ಇದ್ದಾಗಿಯೂ ಕೂಡ ಎಲ್ಲ ಶರೂಡಿ ಗ್ರಾಮದ ಗುರುಹಿರಿಯರ ಪಂಚಾಯತಿಯವರ ಹಾಗೇನೆ ಭಾಗದ ಎಲ್ಲ ಶಾಸಕರ ಆಮೇಲೆ ಹಾಗೆ ಅಲ್ಲಿ ಇರ್ತಕ್ಕಂಥ ಅನೇಕ ಸಾಹಿತ್ಯ ಆಸಕ್ತರ ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಿ ಇರ್ತಕ್ಕಂಥ ಅನೇಕ ಜನರ ಸಹಕಾರದೊಂದಿಗೆ ನಮ್ಮ ಅನ್ನಿಗಿರಿ ಸಹ ಜನರ ಸಹಕಾರದೊಂದಿಗೆ ಅನ್ನಿಗಿರಿ ತಾಲೂಕಿನ ಸಮಸ್ತ ಜನರ ಸಹಕಾರದೊಂದಿಗೆ ಸಾಹಿತಿಗಳ ಸಹಕಾರದೊಂದಿಗೆ ಸಾಹಿತ್ಯ ಸಮ್ಮೇಳನವನ್ನ 2ನೇ ಸಾಹಿತ್ಯ ಸಮ್ಮೇಳನ ಯಾವಾಗಲೂ ವಿಜೃಂಭಣೆಯನ್ನು ಮಾಡಬೇಕಂತ ತಿಳ್ಕೊಂಡು ಈಗಾಗಲೇ ಹಲವಾರು ಸಭೆಗಳನ್ನು ಮಾಡಿ ಜನರ ಸ್ಪಂದನೆ ಅತ್ಯಂತ ಉತ್ತಮವಾದಂತಹ ಸ್ಪಂದನೆ ಕೊಟ್ಟಿದ್ದಾರೆ. ಸಾಹಿತಿಗಳಿಗೆ ಇಡೀ ಧಾರವಾಡ ಜಿಲ್ಲೆಯಲ್ಲಿ ಅತ್ಯಂತ ಉತ್ತಮವಾದಂತಹ ಸಾಹಿತ್ಯ ಸಮ್ಮೇಳನ ವಿಜೃಂಭಣೆಯಿಂದ ಸಾಹಿತ್ಯ ಸಮ್ಮೇಳನ ಜರುತ್ತಕ್ಕಂಥದ್ದು ನಮ್ಮ ಅಣ್ಣಿಗಿರಿ ನವಗುಂದ ತಾಲೂಕಿನಲ್ಲಿ. ಹಾಗಾಗಿ ಈ ಅಣ್ಣಿಗಿರಿ ಸಾಹಿತ್ಯ ಸಮ್ಮೇಳನ ಅತ್ಯಂತ ಜಾನಪದ ವಿದ್ವಾಂಸರಾಗಿರ್ತಕ್ಕಂಥ ನಮ್ಮ ಶ್ರೀಶೈಲ ಉದ್ಧಾರ್ ಅವರ ಒಂದು ನೇತೃತ್ವದಲ್ಲಿ, ನಮ್ಮ ತಾಲೂಕಾಧ್ಯಕ್ಷರಾಗಿರ್ತಕ್ಕಂಥ ರವಿರಾಜ್ ವೇರ್ಣೇಕರ್ ಅವರ ನೇತೃತ್ವದಲ್ಲಿ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಲಿಂಗರಾಜ್ ಅಂಗಡಿ ಅವರ ನೇತೃತ್ವದಲ್ಲಿ ಒಂದು ಉತ್ತಮವಾದಂಥ ಸಾಹಿತ್ಯ ಸಮ್ಮೇಳನ ಜರುಗಲಿಕ್ಕೆ ತಾವೆಲ್ಲ ಮಾಧ್ಯಮದವರು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಮಗೊಂದು ಸಹಕಾರ ನೀಡುವುದರ ಮೂಲಕ ಪ್ರತಿ ಒಂದು ಊರಲ್ಲೇ ಇರತಕ್ಕಂಥ ಸಾಹಿತ್ಯ ಆಸಕ್ತರಿಗೆ ಪ್ರೀತಿ ಬರುವ ನಿಟ್ಟಿನಲ್ಲಿ, ಸಾಹಿತಿಗಳಿಗೆ ಉತ್ತೇಜನ ಕೊಡುವ ನಿಟ್ಟಿನಲ್ಲಿ ಕೆಲವೊಂದು ಸಾಹಿತಿಗಳನ್ನ ಎಲೆಮರಿ ಕಾಯಿ ಅಂತಿರ್ತಕ್ಕಂಥ ಸಾಹಿತಿಗಳಿಗೆ ಈ ಸಾಹಿತ್ಯ ಸಮ್ಮೇಳನ ಒಂದು ಪೂರಕವಾದ ವಾತಾವರಣವನ್ನು ಮೂಡಿಸಲಿಕ್ಕೆ ವೇದಿಕೆಯಾಗಿದೆ. ಆ ವೇದಿಕೆಯ ಮೂಲಕ ಹಲವಾರು ಯುವಕರ ಪ್ರತಿಭೆಗಳನ್ನು ಗುರುತರವಾದಂತಹ ಅವರಿಗೆ ಜವಾಬ್ದಾರಿ ಕೊಡುವ ನಿಟ್ಟಿನಲ್ಲಿ ಸಮಾಜದಲ್ಲಿ ಅನೇಕ ಅನುಕೂಲಗಳನ್ನು ತೀರ್ಲಿಕ್ಕೆ ಸಾಹಿತಿಗಳ ಮೂಲಕ ಸಾಹಿತ್ಯ ಆಸಕ್ತರ ಮೂಲಕ ಒಂದು ಉತ್ತಮವಾದಂತಹ ಸಾಹಿತ್ಯದ ರಚನೆ ಮಾಡಿ ಅವರಿಗೊಂದು ಉತ್ತೇಜನ ಕೊಡಲಿಕ್ಕೆ ಇಂಥ ಒಂದು ಸಾಹಿತ್ಯ ಸಮ್ಮೇಳನ ವೇದಿಕೆ. ಇಂಥ ಸಮ್ಮೇಳನದಲ್ಲಿ ಅನೇಕ ಹಲವಾರು ಮಹನೀಯರನ್ನ ಬರುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೇವೆ. ಈ ಸಮಾರಂಭದ ಉದ್ಘಾಟಕನೆಯನ್ನ ನಮ್ಮ ಪರಂ ಪೂಜ್ಯ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ವೇದಿಕೆ ಅಂತ ಹೇಳಿ ಮಾಡಿಕೊಂಡು ಈ ಮುಖ್ಯ ಜನಪದ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀಶೈಲ ಉದ್ಧಾರ್ ಅವರ ಒಂದು ಸರ್ವಾಧ್ಯಕ್ಷತೆಯಲ್ಲಿ ಸೋಮವಾರ ದಿವಸ ಚಲುವಡಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಪ್ರಾಂಗಣದಲ್ಲಿ ಸಮ್ಮೇಳನ ಜರುಗ್ತಾ ಇದೆ. ಆ ಸಮ್ಮೇಳನದ ಪ್ರಾರಂಭದಲ್ಲಿ
ಧ್ವಜಾರೋಹಣದ ನಂತರದ ಕಾರ್ಯಕ್ರಮ ಭವ್ಯವಾದ ಮೆರವಣಿಗೆ ಮೆರವಣಿಗೆಯಲ್ಲಿ ಶಿರೋಡಿ ಗ್ರಾಮದ ಡೊಳ್ಳು ಕುಣಿತ ಹೆಜ್ಜೆಮೇಳ ಧ್ವಜರಾಮೇಳ ಕೋಲಾಟ ಗೊಂಬೆ ಕುಣಿತದೊಂದಿಗೆ ಶ್ರೀ ಚಲುವಡಿಯ ಸಿದ್ದೂರು ಶಾಂತೇಶ್ವರ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ಮೆರವಣಿಗೆಗೆ ಚಾಲನೆಯನ್ನು ಕೊಡೋದಿದ್ದಾರೆ. ನಂತರದಲ್ಲಿ ಭವ್ಯವಾದಂತಹ ವೇದಿಕೆಯಲ್ಲಿ ಉದ್ಘಾಟನೆಯನ್ನ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೊಟ್ಟಗುಡಿಯ ಉಪಕುಲಪತಿಯಾಗಿರ್ತಕ್ಕಂಥ ಟಿ ಎಂ ಭಾಸ್ಕರ್ ಅವರು ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಭಾನುವಾರಗಳ ಉದ್ಘಾಟನೆಯನ್ನ ನಮ್ಮ ತಾಲೂಕಿನ ಶಾಸಕರು ರಾಜ್ಯದ ಜನಪ್ರಿಯ ಸಚಿವರಾಗಿರ್ತಕ್ಕಂಥ ಸನ್ಮಾನಿ ಶ್ರೀ ಶಂಕರ್ ಪಾಟೀಲ್ ಮನೆ ಕೊಪ್ಪಲಿಂದ ಮಹಾದ್ವಾರಗಳ ಉದ್ಘಾಟನೆ, ನಂತರದಲ್ಲಿ ಕೆ ಎನ್ ಗಟ್ಟಿ ಅವರು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಆಮೇಲೆ ಪುಸ್ತಕಗಳ ಬಿಡುಗಡೆಯನ್ನ ಎಸ್ ಕೋನ್ ಗಟ್ಟಿ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಆ ಒಂದು ಉದ್ಘಾಟನಾ ವೇದಿಕೆಯಲ್ಲಿ ಎಲ್ಲ ಗಣ್ಯಮಾನ್ಯರು, ನಮ್ಮ ತಾಲೂಕಿನ ಎಲ್ಲ ಹಿರಿಯ ರಾಜಕಾರಣಿಗಳು, ಸಮಾಜ ಸೇವಕರು, ಸಾಹಿತಿಗಳು ಎಲ್ಲರೂ ಭಾಗವಹಿಸಲಿದ್ದಾರೆ. ನಂತರದಲ್ಲಿ ಮಹಿಳಾ ಗೋಷ್ಠಿಯಲ್ಲಿ ಡಾಕ್ಟರ್ ದ್ರಾಕ್ಷಾಯಣಿ ಹುಡುಗೇರಿ ಅವರು ಜಾನಪದ ಮಹಿಳೆ ಕುರಿತಾದಂತಹ ವಿಶೇಷವಾದ ಉಪನ್ಯಾಸವನ್ನು ಕೂಡ ನಾವು ಏರ್ಪಡಿಸಿದ್ದೇವೆ. ನಂತರದಲ್ಲಿ ಒಂದು ರೈತರಿಗೋಸ್ಕರ ರೈತ ಗೋಷ್ಠಿಯಲ್ಲಿ ರೈತ ಹೋರಾಟಗಾರರಾಗಿರ್ತಕ್ಕಂಥ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಅವರು ತಮ್ಮ ವಿಷಯವನ್ನು ಪ್ರಸ್ತುತಪಡಿಸಲಿದ್ದಾರೆ. ನಂತರದಲ್ಲಿ ಬರ್ತಕ್ಕಂಥದ್ದು ಕವಿಗೋಷ್ಠಿಯಲ್ಲಿ ನಮ್ಮ ಹಣ್ಣೀರಿ ತಾಲೂಕಿನ ಉದಯೋನ್ಮುಖ ಕವಿಗಳು ತಮ್ಮ ಕವನಗಳನ್ನು ವಾಚನ ಮಾಡಲಿದ್ದಾರೆ. ಅದರ ನಂತರ ಸನ್ಮಾನ ಕಾರ್ಯಕ್ರಮ ನಮ್ಮ ತಾಲೂಕಿನ ಗಣನೀಯವಾಗಿ ಕೆಲಸ ಮಾಡಿರ್ತಕ್ಕಂಥ ಒಟ್ಟು 21 ಜನರನ್ನ ನಾವು ಸನ್ಮಾನಕ್ಕೆ ಗುರುತಿಸಿದ್ವಿ. ಅವರಿಗೆ ಸನ್ಮಾನ ಕಾರ್ಯಕ್ರಮ, ತದನಂತರದಲ್ಲಿ ಸಮ್ಮೇಳನ ಅಧ್ಯಕ್ಷರೊಂದಿಗೆ ಸಂವಾದ ಕಾರ್ಯಕ್ರಮ, ನಂತರದಲ್ಲಿ ನಡೆಸತಕ್ಕಂಥ ಒಂದು ಸಮಾರೋಪ ಸಮಾರಂಭದ ನುಡಿಗಳನ್ನ ನಮ್ಮ ಕರ್ನಾಟಕ ರಾಜ್ಯದ ಒಬ್ಬ ಧೀಮಂತ ಜಾನಪದ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಶಂಭು ಬೆಳೆಗಾರ ಅವರು ಈ ಒಂದು ಸಮ್ಮೇಳನದ ಒಂದು ಸಮಾರೋಪ ನುಡಿಗಳನ್ನು ಹೇಳುತ್ತಿದ್ದಾರೆ. ನಂತರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಒಟ್ಟಾರೆ ಒಂದು ದಿನದ ಒಂದು ಸಾಹಿತ್ಯ ಸಮ್ಮೇಳನ ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಲಿಕ್ಕೆ ನಮ್ಮ ಹಣ್ಣಿಗೇರಿ ತಾಲೂಕಿನ ಎಲ್ಲ ಒಂದು ಕನ್ನಡ ಪತ್ರಿಕಾಕರ್ತರ ಒಂದು ಸರ್ಕಾರ ಸಹಾಯ ಕೂಡ ಬಹಳ ಅವಶ್ಯ. ಯಾಕಂದ್ರೆ ಕಡಿಮೆ ಅವಧಿ ಒಳಗೆ ದಿನಾಂಕ ನಿಗದಿ ಆದಾಗ ಅದಕ್ಕೆ ನಾವು ಬಹಳಷ್ಟು ಶ್ರಮ ವಹಿಸಿ ಏನಾದರೂ ರೂಪದೋಷಗಳು ಅಂದ್ರೆ ಆಪತ್ತು ಪತ್ರಿಕೆ ತಲುಪಲಿಕ್ಕೆ ಸಾಧ್ಯವಾಗಿರಬಹುದು. ಸಂದರ್ಭದಲ್ಲಿ ಕನ್ನಡ ನಾಡಿನ ಸೇವೆಯನ್ನು ಮಾಡಲಿಕ್ಕೆ ಸನಾತನರಾಗಿರ್ತಕ್ಕಂಥ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕ್ರಮಗಳಿಗೆ ಸಹಕಾರ ನೀಡಿಕೊಂಡು ಬಂದಿರತಕ್ಕಂಥದ್ದು ಕೂಡ ನಮ್ಮ ಅಡಿಗೆ ತಾಲೂಕಿನ ಜನರ ವಿಶೇಷವಾದ ಒಂದು ಗುಣಧರ್ಮ. ಆ ದಿಶೆ ಒಳಗೆ ಎಲ್ಲ ಪತ್ರಕರ್ತ ಮಾಧ್ಯಮದವರು ಈ ಒಂದು ವಿಷಯವನ್ನ ಹೆಚ್ಚು ಹೆಚ್ಚು ಪ್ರಚಾರ ಪಡಿಸಿ ತಮ್ಮ ಪತ್ರಿಕೆಗಳಲ್ಲಿ ಮತ್ತು ತಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಪ್ರಸ್ತುತಪಡಿಸುವುದರೊಂದಿಗೆ ಈ ಕನ್ನಡ ನಾಡಿನ ವಿಶೇಷವಾಗಿ ಪಂಪ ನಾಡೆ ಆದಿಕವಿ ಪಂಪ ಜನ್ಮದಾಡಿದಂತಹ ಒಂದು ತಾಲೂಕಿನ ಹೊಸ ಭೂತರ ತಾಲೂಕಿನಲ್ಲಿ ನಡೆದಿರತಕ್ಕಂಥ 2ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹಣ್ಣೀರ್ ತಾಲೂಕಿನ ಎಲ್ಲ 21 ಹಳ್ಳಿಗಳ ಎಲ್ಲ ಕಲಾಸಕ್ತರು, ಸಾಹಿತ್ಯಾಭಿಮಾನಿಗಳು, ಶಿಕ್ಷಕ ಬಂಧುಗಳು, ವಿದ್ಯಾರ್ಥಿಗಳು ಭಾಗವಹಿಸಿ ಈ ಒಂದು ಸಮ್ಮೇಳನವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಕ್ರಿಯೆ ವಿನಂತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ಈ ಒಂದು ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಿಗೆ ತಮ್ಮ ಸಹಾಯ ಸಹಕಾರ ನಿರಂತರ ಇರಲಿ ಅಂತೇಳಿ ಒಂದು ಆಶಿಸಿ ನಮ್ಮ ಈ 2ನೇ ಸಾಹಿತ್ಯ ಸಮ್ಮೇಳನ ಈ ಸಂದರ್ಭದಲ್ಲಿ ಗೌರವ ಕಾರ್ಯದರ್ಶಿಗಳಾದಂತಹ ಬಿ ವಿ ಅಂಗಡಿ, ಲಲಿತಾ ಸಾಲಿಮಠ್, ಜಿ ಕೆ ಅನ್ನಿಗೇರಿ, ಎನ್ ಎಸ್ ಮೇಲ್ಮರಿ ಸೇರಿದಂತೆ ಇತರರು ಕೂಡ ಉಪಸ್ಥಿತರಿದ್ದರು. ವರದಿ ಈರಪ್ಪ ಗೂರಿಕಾರ್, ಅನ್ನಿಗೇರಿ. ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24/7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.